ಎಲ್ಲರಿಗೂ ನಮಸ್ಕಾರ. ನಾನು ದೇವಕಿ ಧರ್ಮಿಷ್ಠೆ. ನಾನಿವತ್ತು ಸುಮಿತ್ ಮೇತ್ರಿಯವರ ಈ ಶಹರಕ್ಕೆ ಇರುವುದೊಂದೇ ಕಿಟಕಿ ಸಂಕಲನದಿಂದ ಒಂದು ಪದ್ಯ ಓದ್ತಾ ಇದ್ದೀನಿ. ಕವನದ ಶೀರ್ಷಿಕೆ ಟೆಕ್ಸಾಸ್. ಬಂದೂಕಿನ ಮೇಲೆ ಕೂತ ಪಾರಿವಾಳಗಳು. ತುಂಬು ಬಿರುಬೇಸಿಗೆ, ನೆರೆಯುಕ್ಕಿದ ಬಯಲು ಸೀಮೆ, ಬಸವಳಿದ ಮೈಯನ್ನು ಸವರುತ್ತಾ ಮಂಗಳದ ತುಂಬ ಪರಿಮಳ ತುಂಬಿದ ಮೃಣ್ಮೈ, ಆತ್ಮದ ಕನ್ನಡಿ ಮೇಲಿನ ಧೂಳು ಹಚ್ಚಿಕೊಂಡ ಜೀವದ ಗತಿ, ಲಟಿಗೆ ಮುರಿದು ತುಟಿ ಸೋಕಿದ ಕೆಂಪು ದ್ರಾಕ್ಷಾರಸದ ಲೋಟ ಬಿಸಾಕು. ಅಂದು ನಾವು ವಾಸಿಸಿದ ಹಳ್ಳಿ ಇಂದು ಕೊಚ್ಚಿಕೊಂಡು ಹೋಗಿದೆ. ಈಗ ಆ ಸಮುದ್ರದ ನೀರೆಲ್ಲ ಬತ್ತಿ ಹೋಗಿವೆ. ಇಡೀ ಕಾಡಿಗೆ ಕಾಡು ಬೆಂಕಿ ಬಿದ್ದು ಧಗಧಗಿಸಿದೆ. ದೇವಳದ ಬಾಗಿಲು ಶಾಶ್ವತವಾಗಿ ಮುಚ್ಚಲಾಗಿದೆ. ನಾವು ಕೂತ ತಾವು ಈಗ ವಸ್ತು ಸಂಗ್ರಹಾಲಯದ ಆಕರ್ಷಣೆ. ಗಾಳಿ ಸೀಳಿ ಹಾರಿ ಹೋಗುವ ಈ ಲೋಕದ ಇನ್ಯಾವುದೋ ಮೂಲೆಯಲ್ಲಿ ಬಳ್ಳಿಗೆ ಹೂವು ಮೂಡಿ ಅರಳಿ ನಗು ಬೀರಲು ದುಂಡು ಮಲ್ಲಿಗೆ ಹೂ, ಹಳದಿ ಚೆಂಡು ಹೂ, ಚುಮು ಚುಮು ಚಳಿಯ ಮುಂಜಾವದಲ್ಲಿ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಕಣ್ಣು ಬಿಟ್ಟ ಭಾವ. ಟೆಕ್ಸಾಸ್ ಕಾಂಕ್ರೀಟ್ ಕಾಡಿನ ಮಾರ್ಗ ಮಧ್ಯ ವಿಗ್ರಹದಂಥ ಮನುಷ್ಯನ ಆ ಆಕೃತಿ, ಬಲಗೈಯಲ್ಲಿ ಎತ್ತಿ ಹಿಡಿದ ಬಂದೂಕು ಮತ್ತು ಅದರ ಮೇಲೆ ಕೂತ ಪಾರಿವಾಳಗಳು. ಪ್ರಿಯ ಕವಿಯೇ, ಹಿಂಸೆ ಮತ್ತು ಶಾಂತಿ ಹೆಸರಿಟ್ಟು ಕವಿತೆ ಬರಿ. ಪ್ರೀತಿ ಪ್ರೇಮದ ಮಾತು ಬದಿಗಿಟ್ಟು ಕವಿತೆ ಬರೆದು ಪ್ರಸಿದ್ಧ ನಾವು. ಹೂಬಳ್ಳಿಗೆ ನೀರು ಹರಿಸುವ ದರ್ದಿಲ್ಲ, ಬಾಡಿ ಹೋಗಲಿ ಬಿಡು. ನೀನು ವಿಶ್ವಕವಿಯಾಗಿ ಪ್ರಖ್ಯಾತಿ ಹೊಂದು. ತುಕ್ಕು ಹಿಡಿದ ಮೆದುಳುಗಳಿಗೆ ಬಾಹ್ಯ ಕೊಂಡಿಗಳು ತಾಕದಂತೆ ಒಂದು ಕ್ಷಣವೂ ನಿನ್ನ ಧ್ವನಿ ಕೇಳಲಾಗದ ಪರಸ್ಪರ ಆತ್ಮವಂಚಕತನ ಎಲ್ಲವನ್ನೂ ಅಪರಿಚಿತ ಮಾಡಿರುವಾಗ ಮಗ್ಗುಲಲ್ಲೇ ರೋಧಿಸುವ ಹೃದಯದ ಕಂಪನ ಮಾಗಿ ಹಣ್ಣಾಗಿ ಸಹಜ ಸಾಯುವ ಸಫಲ ಜೀವನ ಮುಖ್ಯ. ನಾನು ಪದ್ಯ ಬರೆಯುತ್ತೇನೆ, ನೀನು ಕೊರಳಿಗೆ ತೊಟ್ಟ ಮುತ್ತಿನ ಸರಮಾಲೆ ಹರಿದು ಹಾಕು. ಪ್ರತಿಯೊಂದು ಮುತ್ತು ನೆಲದೊಡಲಿಗೆ ಬಿದ್ದು ಮೊಳಕೆ ಒಡೆಯಲಿ. ಕಾಂತಿ ಕ್ರಾಂತಿ ಶಾಂತಿ ಪ್ರೀತಿ ಪ್ರೇಮ ಚಿರಾಯುವಾಗಲಿ. ಸದ್ದು ಮಾಡಬೇಡ, ಪಾರಿವಾಳಗಳ ಭಾಷೆ ಅರ್ಥ ಮಾಡಿಕೊ. ನಾಳೆಯ ಹೊಸ ಬೆಳಕಿನ ಉಸಿರು ಚಿಗುರುವಾಗ ಬಾ ಮತ್ತೆ ಸಂಧಿಸೋಣ. ನಾಳೆಯ ಹೊಸ ಬೆಳಕಿನ ಉಸಿರು ಚಿಗುರುವಾಗ ಬಾ ಮತ್ತೆ ಸಂಧಿಸೋಣ. ಥ್ಯಾಂಕ್ ಯು.